ವೆಲ್ಕಮ್ ಬ್ಯಾಕ್ ಟು ಮೈ ಸೋಷಿಯಲ್ ಮೀಡಿಯಾ. ನಾನು ನಿಮ್ಮ ಪ್ರೀತಿ ಆರ್ಜವಿ ಮಾತಾಡ್ತಾ ಇದ್ದೀನಿ. ಎಲ್ಲಿ ಪವಾಡ ವಿಸ್ಮಯ ಮತ್ತು ಹೈಯೆಸ್ಟ್ ಜನಸಂಖ್ಯೆ ದೇವಸ್ಥಾನಗಳಿಗೆ ತಲುಪ್ತಾ ಇದ್ದಾರೆ ಅನ್ನೋ ವಿಷಯ ನಮಗೇನಾದ್ರು ಗೊತ್ತಾಯಿತು ಅಂದರೆ ಆ ಜಾಗಕ್ಕೆ ಹೋಗಿ ಅಲ್ಲಿನ ಮಹಿಮೆ ಏನು, ವಿಶೇಷತೆ ಏನು, ಟೈಮಿಂಗ್ಸ್ ಏನು, ಆ ದೇವರು ಸೃಷ್ಟಿಯಾಗಿದೆ ಹೇಗೆ, ಅದರ ಹಿನ್ನೆಲೆಯನ್ನು ಹುಡ್ಕೋ ಪ್ರಯತ್ನದಿದ್ದೇ ಇರ್ತೀವಿ ಅಂತ ನಿಮ್ಗೆ ಆಲ್ರೆಡಿ ಗೊತ್ತಿದೆ ವೀಕ್ಷಕರೇ. ಹಾಗೆಯೇ ಕೂಡ ಈ ಸಲ ಚನ್ನಪಟ್ಟಣ ಗೌಡಗೆರೆ ಚಾಮುಂಡೇಶ್ವರಿ ಅಂದರೆ ತುಂಬಾ ತುಂಬ ಫೇಮಸ್ ಆಗಿದೆ. ಕಳೆದ 3 ವರ್ಷಗಳಿಂದ ಹೈಯೆಸ್ಟ್ ಜನಸಂಖ್ಯೆ ಹೋಗಿ ತುಂಬ ಜನಕ್ಕೆ ಒಳ್ಳೆಯದಾಗ್ತಾ ಇದೆ. ಬಸಪ್ಪನ ಪವಾಡ ಅಂತೂ ಎಕ್ಸ್ಪೆಷಲಿ ಎಕ್ಸ್ಟ್ರಾಡಿನರಿ ಅಂತಲೇ ಹೇಳ್ಬೋದು. ಮತ್ತು ಇಲ್ಲಿ ರಾಮ ಸೇತುವೆ ಕಲ್ಲಿದೆ, ಅದು ಹೇಗೆ ಬಂತು, ಮತ್ತು ಇಲ್ಲಿ ತೆಂಗಿನಕಾಯಿದು ವಿಶೇಷತೆ ಏನು, ಯಾಕೆ ಅಷ್ಟೊಂದು ಜನ ಬರ್ತಾರೆ, ಮತ್ತು ವಯಸ್ಸಾದವರು ಆರೋಗ್ಯ ಸಮಸ್ಯೆ ಏನಿದೆ, ತುಂಬ ಜನ ಬಂದು ಈ ತೆಂಗಿನಕಾಯಿನ ಕಟ್ಟೋದಾದರೂ ಏನಕ್ಕೆ, ಇಲ್ಲಿನ ವಿಶೇಷತೆಗಳೆಲ್ಲನೂ ಕೂಡ ಇಲ್ಲಿ ಅರ್ಚಕರಾದ ಪುನೀತ್ ಅವ್ರನ್ನ ಕೇಳೋಣ. ಅಂದರೆ 7 ವಾರ ಬಂದು ಪ್ರತಿ ವಾರ ಒಂದು ಕಾಯಿನಂತೆ 7 ವಾರ ಬಂದು 7 ಕಾಯನ್ನು ಕಟ್ಟಿ ಇಲ್ಲಿ ಪ್ರದಕ್ಷಿಣೆ ಒಳಗಡೆ ಬಸಪ್ಪನವರ ಗದ್ದಿಗೆ ಇದೆ. ಗದ್ದಿಗೆ ಸುತ್ತ 7 ಸುತ್ತು ಪ್ರದಕ್ಷಿಣೆ ಮಾಡಿ ಕೊನೆಗೆ ಇಲ್ಲಿ ಬಸಪ್ಪನ 3 ಸನ್ನಿಧಾನ ಇದೆ. ಸನ್ನಿಧಾನಕ್ಕೆ ಹೋಗಿ ಬಸಪ್ಪನವರ ಆಶೀರ್ವಾದ ತಗೊಂಡೋದ್ರೆ ಎಲ್ಲ ಕೂಡ ಸಮಸ್ಯೆ ಪರಿಹಾರ. ಮತ್ತೆ ಪ್ರತಿ ಭಾನುವಾರ ಇಲ್ಲಿ ತೀರ್ಥಸ್ನಾನ ಮಾಡಿಸ್ತಾರೆ. ನಾವು ಭಾನುವಾರ ಏನು ಪ್ರತಿ ಭಾನುವಾರ 11 ಗಂಟೆಗೆ ಪಂಚಾಮೃತ ಅಭಿಷೇಕ ಮಾಡಿರ್ತೀವಲ್ಲ, ಆ ಅಭಿಷೇಕದ ತೀರ್ಥ ಮಧ್ಯಾಹ್ನ 1 ಗಂಟೆಗೆ ಬಸಪ್ಪನವರ ಅಲ್ಲಿ ಮುಂದೆ ಇದೆ. ಅಲ್ಲಿ ತಂದ್ರೆ ಬಸಪ್ಪನವರ ಒಂದು ಸ್ಟ್ಯಾಚು ಕೆಳಗಡೆ ಭಕ್ತರನ್ನ ಕೂರಿಸಿ ಆ ಸ್ಟ್ಯಾಚು ಆ ತೀರ್ಥವನ್ನ ಬಸಪ್ಪನ ತಲೆ ಮೇಲಿಂದ ಹಾಕಿ ಕೆಳಗಡೆ ಭಕ್ತರನ್ನ ಆ ತೀರ್ಥವನ್ನ ಭಕ್ತರ ತಲೆ ಮೇಲೆ ಹಾಕೋದ್ರಿಂದ ಅನಾರೋಗ್ಯ ಸಾಯಿಸಿದ ಸಮಸ್ಯೆ ಇರ್ಬೋದು ಅಥವಾ ಭೂತ ಯಾವ್ದಾದ್ರು ಸಮಸ್ಯೆ ಕೂಡ ಪರಿಹಾರ ಆಗುತ್ತೆ. ಇದು ದೇವಸ್ಥಾನ ನಿರ್ಮಾಣ ಆಗಿ ಎಷ್ಟು ವರ್ಷಗಳಾಗಿ? 35 ವರ್ಷ ಆಗಿದೆ. ಮುಂಚೆ ಇಲ್ಲಿ ಮುಂದೆ ಬಸಪ್ಪನ ಗದ್ದಿಗೆ ದೇವಸ್ಥಾನ ಇದು, ಈ ದೇವಸ್ಥಾನ ಆಗಿ 10 ವರ್ಷ ಆಗಿದೆ. ಬನ್ನಿ, ಈಗ ಇಷ್ಟು ನೀವೇನು ಪಂಚಲೋಕ ವಿಗ್ರಹ ನೋಡ್ತಾ ಇರೋದು 61 ಅಡಿ 300 ಪಂಚಲೋಕ ವಿಗ್ರಹ, ಆ ವಿಗ್ರಹ ಪ್ರತಿಷ್ಠಾಪನೆ ಮಾಡಿ 3 ವರ್ಷ ಆಗಿದೆ. ಮತ್ತೆ ದೇವಸ್ಥಾನ ಹಿಂಭಾಗದಲ್ಲಿ ರಾಮಸೇತು ವಿಶೇಷತೆ, ಮತ್ತೆ ತ್ರೇತಾಯುಗದಲ್ಲಿ ರಾವಣ ಸೀತೆಯನ್ನು ಅಪಹರಣ ಮಾಡಿದಂಥ ಸಂದರ್ಭದಲ್ಲಿ ರಾಮ ಮತ್ತು ಭವಿಷ್ಯ ಹೋಗ್ತಾರೆ. ಮಧ್ಯದಲ್ಲಿ ಸಮುದ್ರ ಅಡ್ಡ, ಸಮುದ್ರದಲ್ಲಿ ಒಂದು ಸೇತು ನಿರ್ಮಾಣ ಮಾಡುತ್ತಾರೆ. ಆ ಸಮುದ್ರ ಸೇತು ನಿರ್ಮಾಣ ಮಾಡುವಾಗ ಸೇತುಗಳನ್ನ ಒಂದು ಕಲ್ಲೆಲ್ಲ ತಗೊಂಡು ಹಾಕ್ತಾ ಇದ್ದಾರೆ, ಎಲ್ಲದರಲ್ಲೂ ಸಹ ಮುಳುಗೋಗ್ತಾ ಇರುತ್ತೆ ಸರ್. ಸಮುದ್ರದಲ್ಲಿ ಯಾವಾಗ ಶ್ರೀರಾಮಚಂದ್ರ ಪ್ರಭುಗಳ ಒಂದು ಕಲ್ಲನ್ನ ಆ ಕಪಿಸೇನಗಳು ಎಲ್ಲ ಕಲ್ಲಿನ ಮೇಲೆ ಶ್ರೀರಾಮ ಶ್ರೀರಾಮ ಅಂತ ಬಂದ್ಬಿಟ್ಟು ಕಲ್ಲನ್ನ ಹಾಕಿದ್ದಾರೆ. ಯಾವ ಕಲ್ಲು ತೇರಕ್ಕೆ ಪ್ರಾರಂಭ ಆಗುತ್ತೋ ಆ ಕಲ್ಲು ದೇವಸ್ಥಾನದಲ್ಲಿ ಶ್ರೀರಾಮ ಹುಟ್ಟಿರೋದು ಅಥವಾ ಯಾವ ಕಲ್ಲಿನ ಮೇಲೆ ಶ್ರೀರಾಮಚಂದ್ರ ಅಂತ ಬರ್ದಿದೆಯೋ ಆ ಕಲ್ಲು ಸಮುದ್ರದಲ್ಲಿ ತೇರುತ್ತೆ, ಯಾವ ಕಲ್ಲನ್ನ ಬರೋದಿಲ್ಲ ಆ ಕಲ್ಲು ಆ ಕಲ್ಲು ಇಲ್ಲಿಗೆ ಅಲ್ಲಿಂದ ಎತ್ಕೊಂಡ್ಬಂದ್ರೆ ಇದು 4ನೇ ಬಾರಿ ನಾನು ಅಮ್ಮನ ಕ್ಷೇತ್ರಕ್ಕೆ ಬಂದಿರೋದು. ಇಲ್ಲ, ಇಲ್ಲಿಗೆ ಬಂದಮೇಲೆ ನಮಗೆಲ್ಲ ತುಂಬ ಒಳ್ಳೇದಾಗ್ತಿದೆ. ಅಮ್ಮನ ಪವಾಡ ಅಷ್ಟೇ ಚೆನ್ನಾಗಿದೆ. ಅದರಲ್ಲೂ ನಾವು 7 ಬಾರಿ ಅರ್ಕೆ ಮಾಡಿಕೊಂಡು ಕಾಯಿ ಕಟ್ಟಿದ್ದೀವಿ, ಅದಾಗಲೇ ನಮ್ಮದು 4ನೇ ವಾರ ಆಗಿದೆ. ಆಗಲೇ ಎಷ್ಟು ನನಗೆ 50% ಓಕೆ ಆಗ್ತಾಯಿದೆ. ಇಲ್ಲ, ಅಮ್ಮನಲ್ಲಿ ತುಂಬ ಒಳ್ಳೆಯ ಇದೆ ಮತ್ತು ಪವಾಡಿದೆ. ಅದರಲ್ಲೂ ಬಸಪ್ಪನ ಪವಾಡ ಅಂತೂ ತುಂಬ ಶ್ರೇಷ್ಠವಾದದ್ದು. ನಾವೇನು ಅನ್ಕೋತೀವಿ ನೋಡಿ, ನಿಧಾನ ಆಗೋದಾದ್ರೆ ತುಂಬ ನಿಧಾನ ಮಾಡ್ತಾನೆ ಬಸಪ್ಪ. ಬೇಗ ಆಗುತ್ತೆ ಅಂದರೆ ತಕ್ಷಣ ಇತ್ತು ಪಾದ ಕೊಡ್ತಾರೆ. ತುಂಬ ಶಕ್ತಿ ಇದೆ ಅಲ್ಲಿ ಬಂದಮೇಲೆ, ನಮಗೆಲ್ಲ ಒಳ್ಳೇದಾಗ್ತಾ ಇದೆ. ಮೈಸೂರು ಭಾಗದಲ್ಲಿ ತುಂಬ ದೇವಸ್ಥಾನಗಳಿದೆ, ನೀವು ಅಲ್ಲೆಲ್ಲ ಬಿಟ್ಟು ಈ ಕ್ಷೇತ್ರಕ್ಕೆ ಬರುವಂತ ಒಂದು ನಮ್ಮೊಂದಿಬ್ಬರು ನಮ್ಮಂತ ಜನಸಾಮಾನ್ಯರ ಬಾಯಲ್ಲಿ ತಿಳಿದ್ವಿ, ನೋಡೋಣ ನಾವು ಒಂದ್ಸಲ ಅಮ್ಮನ ಕ್ಷೇತ್ರಕ್ಕೆ ಬಂದ್ರೆ ನಮಗೂ ಇನ್ನೂ ಮುಂದೆ ಒಳ್ಳೇದಾಗ್ಬೋದೇನೋ. ಆಗದೇ ಇರೋ ಕಾರ್ಯಗಳೆಲ್ಲ ಅಂದರೆ ಇತ್ತು, ಈಗ ಎಲ್ಲ ಒಳ್ಳೇದಾಗ್ತಾ ಇದೆ. ಅದರಿಂದ ನಮಗೆ ಅಮ್ಮನ ಮೇಲೆ ತುಂಬ ನಂಬಿಕೆ. ಈ ದೇವಸ್ಥಾನಗಳಿದೆ ಅಂತ ನಿಮ್ಗೆ ಗೊತ್ತಾಗಿದ್ದಾರೆ ಹೇಗೆ ಅಮ್ಮ? ಹಿಂಗೆ ನಮ್ಮಂತ ಜನಸಾಮಾನ್ಯರು ಹೇಳಿದ್ರು ಈ ಥರ ಚನ್ನಪಟ್ಟಣ ಬಸ್ ಸ್ಟಾಪ್ ಅವ್ರು ಹೋಗಿ ಇಳ್ಕೊಳ್ಳಿ, ಅಲ್ಲಿಂದ ಗೌಡಗೆರೆ ಅಂತ ಇದೆ, ಅಲ್ಲಿ ಆ ವೆಹಿಕಲ್ಗಳೆಲ್ಲ ವ್ಯವಸ್ಥೆನೂ ಇದೆ, ಬಸ್ ಇದೆ ಅಂತ ಹೇಳಿದ್ರು. ನಾವು ಓನ್ ವೆಹಿಕಲಲ್ಲೂ ಬಂದಿದ್ದೀವಿ ಆಲ್ರೆಡಿ, ಕಾರಲ್ಲಿ ನಾವು ಲೇಡೀಸ್ಗಳೆ ಬರುವಾಗ ನಾವು ಎಲ್ಲ ಬಸ್ಗಳಲ್ಲೂ ಬರ್ತೀವಿ, ಆಟೋಗಳಲ್ಲೂ ಬರ್ತೀವಿ. ಸೊ ಈ ಕ್ಷೇತ್ರ ನಾವು 4ನೇ ಬಾರಿ ಬಂದಿದ್ದೀವಿ. ಈ ಕ್ಷೇತ್ರಕ್ಕೆ ಬಂದೋದ್ಮೇಲೆ ತುಂಬ ಚೇಂಜಸ್ಗಳಾಗಿದೆ, ನಿಮಗೆ ಒಳ್ಳೇದಾಗ್ತಾ ಇದೆ. ನಿಮ್ಮಿಂದ ಜನಕ್ಕೆ ಹೇಳೋದಾದ್ರೆ ಏನು ಪಬ್ಲಿಕ್ ವ್ಯೂವರ್ಸ್ಗಳಿಗೆ? ಅದೇ ನಂಬಿಕೆ ಇರೋದು ದಯವಿಟ್ಟು ಎಲ್ಲ ಬಂದರೆ ಅಮ್ಮನ ಸನ್ನಿಧಿಲಿ ಒಂದು ಸಂಕಲ್ಪ ಮಾಡಿಕೊಂಡು ನಂಬಿ ಹೋಗಿ ಅಮ್ಮ ಕೈಗೊಳ್ಳಲ್ಲ. ಒಳ್ಳೇದಾಗಿ.